ಪ್ರಾಚಾರ್ಯ HSK ಕಾವ್ಯಾನುಸಂಧಾನ ಅಭಿಯಾನ. ಈ ಅಭಿಯಾನದ ಅಂಗವಾಗಿ HSK ಅವರ ತಿಂಗಳೂರಿನ ತೇರು ಕವನ ಸಂಕಲನದಿಂದ ಆಯ್ದುಕೊಂಡ ಒಂದು ಕವನವನ್ನು ನಾನಿಂದು ವಾಚಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ಶಿವರಾಮ ಕಾರಂತ. ಈ ಕವನದಲ್ಲಿ ಪ್ರಾಚಾರ್ಯ HSK ಅವರು ಕನ್ನಡ ನಾಡು ಕಂಡ ಅತ್ಯಂತ ಬಹುಮುಖ ಪ್ರತಿಭೆಯ ಮೇರು ವ್ಯಕ್ತಿತ್ವ ಶ್ರೀ ಕೋಟಾ ಶಿವರಾಮ ಕಾರಂತರ ಹಲವು ಮುಖಗಳ ಪರಿಚಯವನ್ನು ಸಮರ್ಥವಾಗಿ ಚಿತ್ರಿಸಿದ್ದಾರೆ. ಸಾಹಿತ್ಯ, ಯಕ್ಷಗಾನ, ಪರಿಸರ ಕಾಳಜಿ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಗಾಢ ಪ್ರಭಾವವನ್ನು ಬೀರಿದ ಶಿವರಾಮ ಕಾರಂತರದು ದೈತ್ಯ ಪ್ರತಿಭೆ. ಪ್ರಾಚಾರ್ಯ HSK ಅವರು ಶಿವರಾಮ ಕಾರಂತರ ವ್ಯಕ್ತಿತ್ವದ ಎಲ್ಲ ಮುಖಗಳನ್ನು ತಮ್ಮ ಕವನದಲ್ಲಿ ಸಮರ್ಥವಾಗಿ ಪಡಿಮೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಬ್ಬರು ಸಾಹಿತ್ಯ ದಿಗ್ಗಜರಿಗೂ ಅಭಿಮಾನಪೂರ್ವಕ ಅನಂತ ನಮನಗಳು. ಈಗ ಕವನ ಶಿವರಾಮ ಕಾರಂತ. ನಿಮಿಷಕ್ಕೆ 100 ಪದ, 10 ವಿಚಾರ. ಎಚ್ಚರ ತಪ್ಪಿದರೆ ಲತ್ತೆ, ಮೈಮನಕ್ಕೆ ಚುರುಕು. ಮೂಕ ಕನಸಿನ ಲೋಕ ಅವರದಲ್ಲ, ಪದ್ಮಾವರಣವನ್ನೇ ಶುದ್ಧೀಕರಿಸುವ ಛಲ. ಎತ್ತಿ ಕೊಡಲಿಯ ಧ್ವಜದ ತೆರದಲ್ಲಿ ಮೇಲೆ ಒತ್ತಿ ಬರುವ ಅನಿಷ್ಟ ಕೊಚ್ಚಿ ಹಾಕುವ ಲೀಲೆ. ಯಕ್ಷಲೋಕದ ಕುಣಿತ ಬಣ್ಣ ಬಣಿತ. ದೇವತೆಗಳು ಬೆದರುವಲ್ಲಿ ನೇರ ನುಗ್ಗುವ ದಿಟ್ಟ. ಮೂರ್ಖತೆಯದೇನಲ್ಲ, ಬೇರಾರು ಮಾಡದಿರೆ ಮಾಡಲೇಬೇಕಲ್ಲ. ಶೂನ್ಯ ಬಿಡುವುದು ಸಲ್ಲ. ಅವರೊಬ್ಬರೇ ಎಲ್ಲ, ಸಕಲ ಚತುರಂಗ ಬಲ. ಎಲ್ಲ ತೆರೆದಲ್ಲೂ ಅವರು ಏಕಾಂಗ ವೀರ. ಉಕ್ಕು ತಂತಿಯ ರೀತಿ ನೀಳ ದೇಹ, ನೀಳ ಮುಖ, ನೀಳ ಮೂಗು, ಅಗಲ ಹಣ್ಣೆ, ಹೊಳೆಗಣ್ಣು, ಪಾತಾಳ ಗರಡಿ. ಹಿಂದೆ ಚಾಚಿದ ನೀಳ ಕೂದಲ ಹಲ್ಲೆ, ಅನಿಸಿದ್ದನ್ನಾಡಬಲ್ಲ ದಿಟ್ಟಗಾರಿಕೆ. ಅನ್ಯಾಯವಾದಾಗ ತಡೆಯಲಾರದ ಕ್ರೋಧ, ಬಿಚ್ಚು ಮಾತಿನ ಕೆಚ್ಚು, ದರ್ಪ ಬಡಿವಾರಕ್ಕೆ ಸೋಲಿಲ್ಲದ ಸಡ್ಡು. ತೆಗೆದುಕೋ ನೀ ಕೊಟ್ಟ ಎಲ್ಲ ಬಾವಲಿ ಬಿರುದು, ವ್ಯವಸ್ಥೆಯ ಮುಖಕ್ಕೆ ಅದನ್ನು ರಾಚುವ ಗಳಸು. ದಾಕ್ಷಿಣ್ಯಕ್ಕೆ ಬಸರಾಗಿ ಸತ್ಯ ಮಾಚುವುದೇಕೆ, ಆದರೂ ಕ್ಯೂ ಕಟ್ಟಿ ನಿಂತ ಪರಾಕು ಸಾಲು. ಬಾಯಿ ಮುಚ್ಚಿಸಲೆಂದೇ ಈ ಎಲ್ಲ ಗರ್ನಾಲು, ಆದರೆ ಎಲ್ಲ ಸೋಲು. ಈ ವ್ಯಕ್ತಿ ಹುಷಾರು, ಕೋಟ ಜಗದೊಳಗೆ ಅವರ ಹುಟ್ಟು, ಇಡೀ ಲೋಕವೇ ಮುಂದೆ ಗಂಡು ಮೆಟ್ಟು. ಪ್ರಕೃತಿಯಲ್ಲಿಯ ವ್ಯಕ್ತಿ, ವ್ಯಕ್ತಿಯೊಳಗಿನ ಪ್ರಕೃತಿ ಚಿತ್ರಿಸುವ ಕೃತಿ ಮಾಲೆ. ತಿರುಗಿ ಮಣ್ಣಿನೆಡೆ ಹರಿದ ನೋಟ. ಚೋಮ ಬೆಟ್ಟದ ಜೀವ, ಎಂದೂ ಮುಗಿಯದ ಯುದ್ಧ. ಮೈ ಮನಸ್ಸುಗಳ ಸುಳಿಗೆ ಸಿಲುಕಿ ಗಿರುಗಟ್ಟೆ. ಅಡಿದ ಮೇಲೂ ಮೊದಲು ಬದುಕಿನ ಅವರೋಹಣವನ್ನೆಲ್ಲ ಅರಿವ ಮನಸ್ಸಿನ ಆಳವು. ಅವರ ಕಾಣಿಕೆ ಅದೊಂದು ಭತ್ತದ ತೊರೆ. ನಗೆ, ಹದಿರು, ಹೊಗೆ, ಹೊನಲು, ಧಗೆ, ದಿಗಿಲು, ಅಳಲು. ನೆನಪು ನಂದಾದೀಪ, ನೆನಕ್ಕೆ ಅನುಕಂಪ. ಕನಸು ಕನವರಿಕೆಗಳು, ದಿಟದ ಬಾಳು. ಕೃತಿಯ ರಂಗಸ್ಥಳದ ಎತ್ತರದ ವೇದಿಕೆ ಏರಿ ನೆಳಲು ಬೆಳಕಿನ ಆಟ ಸಾಲು ಸಾಲು. ನೀಲ ಕಡಲ ವಿಶಾಲ ಮೇಲು ಪದರದ ಮೇಲೆ ಕಾಣುವ ಹಿಮದ ಬಗ್ಗೆ ಒಂದು ಮಡಿ ಮಾತ್ರ. ನೀರಿನಾಳದ ಕೆಳಗೆ ಕಾಣದೆಯೇ ಅಡಗಿದ್ದೋ 7 ಮಡಿ ಗಾತ್ರ. ಬಾಳ ಸಾಹಸ ಕಥೆಯ ಕೃತಿಗಳಲ್ಲಿ ಕಾಣಿಸಿದ್ದೊಂದಿಷ್ಟೇ, ಸಾಸಿವೆ ಕಾಳು. ಅವರು ಸಂಪಾದಿಸಿದ ಅನುಭವದ ರಾಶಿಯೋ ಹಲವು ಪಾಲು. ಕಲೆ, ನಾಟಕ, ಕಾದಂಬರಿ, ವಿಡಂಬನೆ, ವಿಜ್ಞಾನ, ಶಿಕ್ಷಣ, ಉದ್ಯಮ, ಶಿಶುಲೋಕದೊಡನಾಟ. ಅಬುವಿಂದ ಬರಾಮಕ್ಕೂ, ಅಪೂರ್ವ ಪಶ್ಚಿಮಕ್ಕೂ, ಆಚೀಚೆ ನಾಡಿಗೂ ಸರ್ವದಾ ಅಲೆದಾಟ. ಹುಚ್ಚು ಮನಸ್ಸು ಅದೊಂದು, ಅದಕ್ಕೆ 10 ಮುಖ, ಅನಂತಾನಂತ ಮುಖ. ಹಠ ಬಿಡದ ವಿಕ್ರಮನಂತೆ ಸದಾ ಯಾವುದೂ ಒಂದು ಬೇತಾಳವನ್ನೇ ಹೊತ್ತು ಏನೇನೋ ಹುಡುಕುತ್ತಾ ಬೇರೇನೋ ತಳಕಿ ನಡೆವಾಟ ವರಾತ. ಕಡಲ ರೀತಿಯ ಅವರ ತವಕ ಮೊರೆತ. ವೈಚಾರಿಕ ಪರಶು ಹಿಡಿದ ತಳಮಳಿಸಿದ ಅವಧೂತ. ಧನ್ಯವಾದಗಳು. ಹೊರಜಗತ್ತಿಗೆ HSK ಲಲಿತ ಪ್ರಬಂಧಕಾರರಾಗಿ, ಅಂಕಣಕಾರರಾಗಿ, ನಿಘಂಟುಕಾರರಾಗಿ ಕಾಣಿಸಿಕೊಂಡಂತೆ ಕವಿಯಾಗಿ ಕಾಣಿಸಿಕೊಳ್ಳಲಿಲ್ಲ. ಆದರೆ HSK ಒಬ್ಬ ಸಮರ್ಥ ಕವಿ ಎನ್ನುವುದನ್ನು ಅವರ 2 ಕವನ ಸಂಕಲನಗಳು ಸಾಬೀತುಪಡಿಸಿವೆ. ಬದುಕಿನ ಅರ್ಥವನ್ನು ಆಳವಾಗಿ ಕೆದಕುವ ಅವರ ಗಂಭೀರ ಕವನಗಳು ಓದುಗರ ವ್ಯವಧಾನವನ್ನು ಬಯಸುತ್ತವೆ. ಕಾಲನ ವಿಶ್ವರೂಪವನ್ನು ಮನಕ್ಕೆ ತರುವ ಕಾಲ ಬರುತ್ತಾನೆ ಎಂಬ ಈ ಕವನ HSK ಅವರ ತಿಂಗಳೂರಿನ ತೇರು ಕವನ ಸಂಕಲನದಲ್ಲಿದೆ. ಕಾಲ ಬರುತ್ತಾನೆ. ಕಾಲ ಬರುತ್ತಾನೆ, ಸಾಯಂಕಾಲ ಬರುತ್ತಾನೆ. ನೀಳ ಹಗಲಿನ ಲೀಲೆ ಮುಗಿಸಿ ಮಲಗಿದೆ ಜೀವ. ಸುತ್ತ ಕುಳಿತಿವೆ ಎಲ್ಲ ನೋವು ಕಾವು. ಕಂದು ಬೆಳಕಿನ ಹಣತೆ ಕಿಡಿಕೆದರುತ್ತಿದೆ ವ್ಯರ್ಥ. ತೆರೆಸರಿಸಿ ಒಳಸುಳಿಸಿ ಗಾಳಿ ಕಿರುಸುಳಿಯಾಗಿ ಮೈದಡವಿ ಮುತ್ತಿಕ್ಕಿ ತುಟಿಗೆ ತುಟಿ ಹಚ್ಚಿ ಮಧುರ ಮಾಯೆಯ ಚೆಲ್ಲಿ ಉಸಿರೆಳೆದು ಮೆದುವಾಗಿ
ಬಂದು ಸುಳಿವಿಲ್ಲದೆಯೇ ಮಾಯವಾಗುತ್ತಾನೆ. ಕಾಲ ಬರುತ್ತಾನೆ, ಬದುಕಿನ ಸಾಯಂಕಾಲ ಬಂದೇ ಬರುತ್ತಾನೆ. ಕಾಲ ಬರುತ್ತಾನೆ, ದಿಢೀರನೆ ಎರಗುತ್ತಾನೆ. ಮಿಂಚು ಬೀಸಿ, ಸಂಚು ಹೂಡಿ, ಸಿಡಿಲು ಮಳೆ ಸುರಿಸಿ, ಆಲಿಕಲ್ಲಿನ ಕವಣೆ ಗುರಿಯಿಟ್ಟು ಬೀಸಿ ಫಳಾರನೆ ಕೊಂಡೊಯ್ಯುತ್ತಾನೆ. ಬೆಚ್ಚಿ ಬೀಳಿಸಿ ಹುಚ್ಚೆಬ್ಬಿಸಿ ಹೊರಟು ಹೋಗುತ್ತಾನೆ. ಕಾಲ ಬರುತ್ತಾನೆ, ಹಾಡು ಹಗಲಿನಲ್ಲೇ ಗೋಳಿಡಿಸುತ್ತಾನೆ. ಕಾಲ ಬರುತ್ತಾನೆ, ಬೀದಿ ಬದಿಯಲ್ಲಿ, ರಂಗೋಲಿ ಅಡಿಯಲ್ಲಿ, ರೈಲು ಹಳಿಯಲ್ಲಿ, ಡಬ್ಬಿಯ ಮೂಲೆಯಲ್ಲಿ, ನಿಂಬೆಯ ಗರ್ಭದಲ್ಲಿ, ಎಳನಾಗರ ಹೆಡೆಯಲ್ಲಿ, ಮಗ್ಗುಲ ಮುಳ್ಳಿನ ಹೊದರಿನಲ್ಲಿ ಕಾಲ ಅವಿತಿರುತ್ತಾನೆ. ಮುಹೂರ್ತಕ್ಕೆ ಸರಿಯಾಗಿ ಆಮಂತ್ರಣ ನೀಡಿದಂತೆ ಹಣಕಿಕ್ಕುತ್ತಾನೆ, ಕಿಚ್ಚು ಕಕ್ಕುತ್ತಾನೆ, ಹಿಡಿದು ಚೆಲ್ಲಾಡುತ್ತಾನೆ. ಕಾಲ ಬರುತ್ತಾನೆ. ಕಾಲ ಬರುತ್ತಾನೆ, ಪುಷ್ಪಗುಚ್ಛ, ಮೊನಚು ಹಲ್ಲು, ಚೂಪು ಗಲ್ಲ, ಕಪ್ಪು ಪುತ್ತಳಿ, ಬಾಗಿದ ಶಿರ, ಸರಿದ ಸೀರೆಯ ಸೆರಗು, ವಯ್ಯಾರದ ಮೆರಗು, ನಾಭಿಯಡಿಯಲ್ಲೇ ಹುದುಗಿಸಿದ ಹುನ್ನಾರು, ಸಿಡಿದ ಹಗೆ, ಭುಗಿಲು ಧಗೆ, ತನ್ನೊಂದಿಗೆ ಎಲ್ಲವನ್ನೂ ಸುಟ್ಟಿರಿಸುವ ಬಗೆ, ಎದೆಮನ ಕಾಲ್ಕೈ ಇಡೀ ಶರೀರದ, ಎದೆಮನ ಕಾಲ್ಕೈ ಇಡೀ ದೇಶದ ಕೈಮೈ, ಚಿನ್ನ ಛಿದ್ರ ಭೀಕರ. ಕಾಲ ಬರುತ್ತಾನೆ, ಕಾಳಿಯ ರೂಪದಲ್ಲಿ, ಮುಂಗಾವಳ ಹೊತ್ತಿನಲ್ಲಿ. ಕಾಲ ಬರುತ್ತಾನೆ, ಹುಲಿವೇಷ, ಕರಡಿ ಕುಣಿತ, ಪಂಜನಖ, ಶಿಖೆ ದಂತ ಖಚಿತ, ಬಣ್ಣ ಬಣ್ಣದ ಭಣಿತ, ಮಂತ್ರಸ್ತೋತ್ರ, ಘೋಷ ಆವೇಶ, ನುಡಿಯ ಕಾಳ್ಗಿಚ್ಚು, ಕೆನ್ನೀರ ಚೆಲ್ಲಾಟ, ತಲ್ಲೀನ ಸೈತಾನ. ಕಾಲ ಬರುತ್ತಾನೆ, ಪ್ರಳಯ ರುದ್ರನಾಗಿ. ಕಾಲ ಬರುತ್ತಾನೆ, ಕುಣಿಯುತ್ತಾ ನಲಿಯುತ್ತಾ, ಮಲೆತವರ ಮಣಿಸುತ್ತಾ, ಶೂನ್ಯ ವಿಸ್ತರಿಸುತ್ತಾ, ಕತ್ತಲನೆ ತುಂಬುತ್ತಾ, ಹೊತ್ತು ಹೊತ್ತಿಗೆ ನಿತ್ಯ ಹೊಸ ವೇಷ ತಳೆಯುತ್ತಾ, ಹೊಸ ವಾಹನವೇರುತ್ತಾ, ಹೊಸ ಸಂಚು ಹೂಡುತ್ತಾ. ಕಾಲ ಬರುತ್ತಾನೆ, ಬರುತ್ತಲೇ ಇರುತ್ತಾನೆ. ನಮಸ್ಕಾರ. ನಮಸ್ಕಾರ, ನಾನು ಶಶಿಧರ ಹಾಲಾಡಿ. HSK ಅವರ ಕಾವ್ಯಾಭಿಯಾನದ ಅಂಗವಾಗಿ HSK ಅವರು ಬರೆದ ತಿಂಗಳೂರಿನ ತೇರು ಎಂಬ ಕವನ ಸಂಕಲನದಿಂದ 2 ನೋಟ ಎಂಬ ಕವನವನ್ನು ಈಗ ಪ್ರಸ್ತುತಪಡಿಸಲಿದ್ದೇನೆ. 2 ನೋಟ. ಆಗಸದ ನೀಲಿಮೆಯ ಕೊಡೆಯ ತಳಗಡೆಯಲ್ಲಿ ಕಂದು ಮೋಡಗಳ ಹರಕು ತೇಪೆ, ಕೆಳಗೆ ಭೂಮಿಯ ಚಾಪೆ. ಸಂಜೆಗಣ್ಣಿನ ಸೂರ್ಯ ಮುಳುಗಡೆಗೆ ಸಜ್ಜಾಗಿ ತೊಟ್ಟುಕೊಂಡಿದ್ದಾನೆ ಈಜಿನುಡಿಗೆ. ಕೊಳದ ಆಳಕ್ಕೆ ತೋಳು ಚಾಚಿವೆ ಕಿರಣ, ಎತ್ತಿ ಚೆಲ್ಲಿವೆ 100 ನೀರಿನ ಹನಿ. ಬೆಳಕಿನೆದುರಿಗೆ ಒಡೆದು ಏಳೇಳು ಬಣ್ಣಗಳ ನೇದುಕೊಂಡಿವೆ ಹೊಳೆವ ನಿಡುಗೊಂಚಲು. ನೆಲದಿಂದ ಭುಗಿಲೆದ್ದು ಆಕಾಶದೆತ್ತರಕ್ಕೆ ನೆಗೆಯುತ್ತಲಿದೆ ಜ್ವಾಲೆ ಖಾಂಡವ ವನ. ಎದುರಿಗೆ ಈ ತುದಿಗೆ ನೆಲದ ಮೇಲೆಯೇ ಮಲಗಿರುವ ಕಪ್ಪನೆಯ ಮುಗಿಲ ರಾಶಿ. ಗಿರಿಪಂಕ್ತಿ ಹಿಮವಂತ, ಕಿಲಿಮಂಜಾರೋ, ಎವರೆಸ್ಟು ಗಿರಿಶಿಖರ ಹಿಮಗೋಪುರ. ಗಿರಿಪಂಕ್ತಿ ಹಿಮವಂತ, ಕಿಲಿಮಂಜಾರೋ, ಎವರೆಸ್ಟು ಗಿರಿಶಿಖರ ಹಿಮಗೋಪುರ. ಸೈಂಧವನ ದಾಂಡಿಗನ ಅಗಲ ಹೆಗಲಿನ ಮೇಲೆ ನೀರ್ಗಲ್ಲ ತಲೆಬುರುಡೆ. ಪ್ರಾಣವಾಯುವ ವಿರಳ, ನಿರ್ವಿಣ್ಣ, ನೀರವ ಕೊರೆವ ಶೀತ, ಮೈಯೆಲ್ಲ ಉರಿಯೂತ ಹಿಮದ ವ್ರಣ. ಹೆಗಲಿನ ಅಡಿಯ ದೇಹ ಪಟ್ಟೆಯ ಪಚ್ಚೆ, ಪೀತಾಂಬರ ಪುಷ್ಪರಾಜಿ. ನಿತ್ಯ ಹರಿತ, ಉದುರುವೆಲೆ, ಸೂಜಿ ಮೊನೆ, ದಾರು, ಕುರುಚಲು, ಪೈನ್, ಸಾಲ, ಪಾಚಿ, ಬರಡು, ಮೆಟ್ಟಿಲು. ನಿತ್ಯ ಹರಿತ, ಉದುರುವೆಲೆ, ಸೂಜಿ ಮೊನೆ, ದಾರು, ಕುರುಚಲು, ಪೈನ್, ಸಾಲ, ಪಾಚಿ, ಬರಡು, ಮೆಟ್ಟಿಲು. ಕಂಡು ಕಾಣದ ನೀಳ ದೇಹಧಾರಿ ಯತಿ. ಅತ್ತ ಪಶ್ಚಿಮದಂಚು ಪ್ರಳಯ ಕಾಲದ ಬೆಂಕಿ, ಬಡಬಾಗ್ನಿ, ಕುಡಿಕೆ ಬಾಣ. ಇತ್ತ ಪೂರ್ವದ ಎಲ್ಲೆ, ದೈತ್ಯ ಪರ್ವತ ಶ್ರೇಣಿ, ಹಿಮದ ಶಿಖರ. ನೆಲದಿಂದ ದಿವ ಕೆಗರಿದ ಮೇಘ ಮೈನಾಕ. ನಮಸ್ಕಾರ. ಶ್ರೀಮಾನ್ಯ HSK ಅವರ ಕವನ ವಾಚನ.
ಕವನದ ಶೀರ್ಷಿಕೆ ಭಾರತದ ಜಯಗಾಥೆ. ಈ ಕವನವನ್ನು ತಿಂಗಳೂರಿನ ತೇರು ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕವನ ವಾಚಿಸುತ್ತಿರುವವರು ಪ್ರಮೋದಾಮೂರ್ತಿ. ಭಾರತದ ಸ್ವಾತಂತ್ರ್ಯ ಸುವರ್ಣೋತ್ಸವ ಸಂದರ್ಭದಲ್ಲಿ ಕವಿ ಈ ಕವನವನ್ನು ಬರೆದದ್ದು. ಇದರಲ್ಲಿ ಕವಿ ಭಾರತಕ್ಕೆ ಸ್ವಾತಂತ್ರ್ಯದ ಘೋಷಣೆಯಾದಾಗ ಆ ವಿಜಯದ ಕಹಳೆಯ ದುಂದುಬಿನಾದ ತಾರಾಲೋಕಗಳನ್ನೂ ದಾಟಿ ಕೇಳುತ್ತಿತ್ತು ಎಂದು ಅತಿಶಯೋಕ್ತಿಯಿಂದ ನುಡಿದಿದ್ದಾರೆ. ಆ ದಿವ್ಯ ಪ್ರಭೆ ಪ್ರತಿ ಭಾರತೀಯನ ಹೃದಯದಲ್ಲೂ ಬೆಳಕನ್ನು ಬೀರಿ ಪ್ರಜ್ವಲಿಸುತ್ತಿತ್ತು ಎಂದು ಸುಂದರವಾಗಿ ವರ್ಣಿಸಿದ್ದಾರೆ. ಎಂಥ ಕಷ್ಟದ ಸಮಯದಲ್ಲೂ ಎದೆಗುಂದದೆ ಗುರಿ ಬಿಡದೆ ಎಲ್ಲ ಕ್ಷೇತ್ರಗಳಲ್ಲೂ ಮುಂದುವರೆದು ದೇಶದ ಕೀರ್ತಿ ಪತಾಕೆಯನ್ನು ಹಾರಿಸುವ ಕವಿಯ ಆಶಾಭಾವ ಇಲ್ಲಿ ವ್ಯಕ್ತವಾಗುತ್ತದೆ. ಕವನ ಭಾರತ ಜಯಗಾಥೆ. ಭಾರತ ಮಾತೆಯ ಜಯಗಾಥೆ ಮೊಳಗಿದೆ ತಾರಾಪಥದಾಚೆ. ಚಿನ್ನದ ಚೆಲುವಿನ ದಿವ್ಯ ಪ್ರಭೆ ಬೆಳಗಿದೆ ಲೋಕದಿ ಎಲ್ಲರೆದೆ. ಕೇಸರಿ ಪಚ್ಚೆ ನಡುವೆ ಬಿಳಿ ಮೋಹದ ಬೆಡಗಿನ ಚೆಲುವ ಸಿರಿ. ತ್ಯಾಗದ ಭೋಗದ ದಿವ್ಯಾಗಾರ ಈ ನಲ್ನಾಡಿನ ಮೌಲ್ಯಾಧಾರ. ಇದೋ ಮೊಳಗಿದೆ ಇಗೋ ಮಿಂಚಿದೆ ಕತ್ತಲ ಸೀಳುತ್ತ ಹೊಮ್ಮುತ್ತಿದೆ. ಭಾರತ ಬಿಡುಗಡೆ ಸಾರುತ್ತಿದೆ. ಬ್ರಿಟಿಷರ ತಂತ್ರದ ಕತ್ತಿಮೊನೆ ಹರಿಸಿದೆ ರಕ್ತದ ಕೋಡಿಯನೆ. ಉಮ್ಮಳಿಸಿದೆ ಮನ ಮುಳಿದ ಜನ ಹಬ್ಬಿದ ಎಲ್ಲೆಡೆ ದುಮ್ಮಾನ. ಏನಿ ಘೋರ ಎಂಥ ದುರಂತ ಬಡವಾಗ್ನಿಗೆ ಬಲಿ ಗಾಂಧಿ ತಾತ. ಏನಿ ಘೋರ ಎಂಥ ದುರಂತ ಬಡವಾಗ್ನಿಗೆ ಬಲಿ ಗಾಂಧಿ ತಾತ. ಇನ್ನೆಲ್ಲಿಯ ಗುರಿ ಏನು ಗತಿ. ಎದೆಗೆಡಲೊಲ್ಲದೆ ಏಳುವೆವು ನಾಡಿನ ಗುಡಿಯನ್ನು ಎತ್ತುವೆವು. ರೇಖಾ ಲೇಖವತ್ತಿದ್ದುವೆವು ಕಟ್ಟೆ ಕಾರ್ಖಾನೆ ಕಟ್ಟುವೆವು. ಅಣು ಸಿಡಿಸಿ ನಭಕೇರಿ ಬಾರಿಪವೆಲ್ಲೆಡೆ ಜಯಬೇರಿ. ಅಣು ಸಿಡಿಸಿ ನಭಕೇರಿ ಬಾರಿಪವೆಲ್ಲೆಡೆ ಜಯಬೇರಿ. ನಾಡಿನ ಕೀರ್ತಿಯ ಎಲ್ಲೆಡೆ ಸಾರಿ. ನಾಡಿನ ಕೀರ್ತಿಯ ಎಲ್ಲೆಡೆ ಸಾರಿ. ಭಾರತ ಮಾತೆಯ ಜಯಗಾಥೆ ಮೊಳಗಿದೆ ತಾರಾಪಥದಾಚೆ. ಚಿನ್ನದ ಚೆಲುವಿನ ದಿವ್ಯ ಪ್ರಭೆ ಬೆಳಗಿದೆ ಲೋಕದಿ ಎಲ್ಲರೆದೆ. ಚಿನ್ನದ ಚೆಲುವಿನ ದಿವ್ಯ ಪ್ರಭೆ ಬೆಳಗಿದೆ ಲೋಕದಿ ಎಲ್ಲರೆದೆ. ನಮಸ್ಕಾರ. ಸ್ಟಾರ್ಟ್ ಆಯಿತು, ಮಾತಾಡ. ಅದೆಲ್ಲ ನಮಸ್ಕಾರ. ನನ್ನ ಹೆಸರು ರಾಜಗೋಪಾಲ್. ನಾನು ಈಗ HSK ಅವರು ಬರೆದಿರತಕ್ಕಂಥ ತಿಂಗಳೂರಿನ ತೇರು ಎಂಬ ಕವನ ಸಂಕಲನದಿಂದ ಒಂದು ಭಾಷೆಯ ಸಾವು ಅಂತಕ್ಕಂಥ ಒಂದು ಪದ್ಯವನ್ನು ಓದ್ತಿದ್ದೇನೆ. ಪೆಸಿಫಿಕ್ ಸಾಗರದಲ್ಲೊಂದು ನಡುಗಡ್ಡೆ, ಆವೋರೆ. ಅಲ್ಲೊಬ್ಬ ಪ್ರಜೆ ಇದ್ದ, 76 ವೃದ್ಧ. ಅವನೇ ರೆಡ್ ಥಂಡರ್ ಕ್ಲೌಡ್. ಗುಡುಮೋಡ ಸುಡುಕೆಂಡ, ಬುಡಕಟ್ಟು ವನವಾಟು, ಮಾತು ಪಟಪಟ. ಏನು ವಯ್ಯಾರ, ಕನಸು ಕಾಮನ ಬಿಲ್ಲು, ಗತಕಾಲದ ರೀಲು. ಗುಡಿಯ ಜ್ಯೋತಿರ್ಲಿಂಗ, ಅದರದಕ್ಕೆ ಭಾಗ, ಮೃತ್ಯು ಸಂಘ. ಕೊನೆಗೂ ಉಳಿದಿದ್ದಾತ, ಆ ಮಾತು ಬಲ್ಲಾತ ಒಬ್ಬನೇ ಒಬ್ಬ. ಅವನೇ ರೆಡ್ ಥಂಡರ್ ಕ್ಲೌಡ್, ಗುಡುಮೋಡ ಸುಡುಕೆಂಡ. ಆದರವನು ಸತ್ತ. ಅವನೊಂದಿಗೆ ಆ ಮಾತು, ಆ ಭಾಷೆ ಪೂರ ನಿಶ್ಶಬ್ದ. ಆಧುನಿಕ ಜೀವನದ ಮಹಾ ಅಲುಬೆಯ ಚಕ್ರ, ದಂತಪಂಕ್ತಿ ಸಿಲುಕಿ ನುಜ್ಜುಗುಜ್ಜು. ಇನ್ನಿಲ್ಲ ಆ ನುಡಿಯ ಬಣ್ಣ ಬಣ್ಣದ ಮಾಲೆ, ಒಕ್ಕಣೆಯ ಉಯ್ಯಾಲೆ. ನೋವು ಕಾವುಗಳ ಏಳು ಬೀಳುಗಳ ಕಥನ ಕವನಗಳನ್ನು ಕೇಳಿಸುವುದೇ ಇಲ್ಲ. ಇದಕ್ಕಾಗಿ ಅಳುವವರೂ ಯಾರೂ ಇಲ್ಲ. ದಿನ ಸಾಯುವ ಭಾಷೆಗಾಗಿ ಅಳುವವರು ಯಾರು? ಅಳುವಂಥದ್ದೇನಾಯಿತು? ಉತ್ತರವಿಲ್ಲ. ನೆರಳಾಟ ಯಾರಿಗೂ ಕೇಳಿಸಲೇ ಇಲ್ಲ. ನಮಸ್ಕಾರ. ನಾನು ಗೋನ್ವಾರ್ ಕಿಶನ್ ರಾವ್, ಹೈದರಾಬಾದಿನಿಂದ. ಪ್ರಾಚಾರ್ಯ HSK ಅವರ ಶತಮಾನೋತ್ಸವದ ಸಂದರ್ಭದಲ್ಲಿ HSKಯವರ ಕಾವ್ಯ ಅಭಿಯಾನದ ಅಂಗವಾಗಿ ನಾನು ಅವರ
ತಿಂಗಳೂರಿನ ತೇರು ಕವನ ಸಂಕಲನದ ಕಣ್ಣು ಮುಚ್ಚಾಲೆ ಕವನವನ್ನು ವಾಚಿಸಲಿದ್ದೇವೆ. ಕಣ್ಣು ಮುಚ್ಚಾಲೆ ಬಾನಿನಂಗಳಿನಲ್ಲಿ ನಡೆಯುವ ಒಂದು ಮೇಲಾಟ ಎನ್ನುತ್ತಾರೆ ಕವಿ. ರಾಹು ಕೇತುಗಳಿಂದ ಉಂಟಾಗುವ ಸೂರ್ಯ ಚಂದ್ರ ಗ್ರಹಣಗಳ ಬಗ್ಗೆ ಮತ್ತು ಚಂದ್ರ ಮತ್ತು ಸೂರ್ಯರನ್ನು ಕಾಡಿದ ಭಗವಾನ್ ಕೃಷ್ಣ ಮತ್ತು ಹನುಮಾನ್ ಇವರ ಬಗ್ಗೆಯೂ ಒಂದು ರೀತಿಯ ವ್ಯಂಗ್ಯಾತ್ಮಕವಾದಂತಹ ನೋಟವನ್ನು ಕವಿ ಹರಿಸಿದ್ದಾರೆ. ಆಶಾಭಾವನೆಯೊಂದಿಗೆ ಮುಕ್ತಾಯವಾಗುವ ಕವನ ಸಂಕೇತಗಳಿಂದ ಪ್ರತಿಮೆಗಳತ್ತ ಸಾಗುವುದು ಒಂದು ವಿಶಿಷ್ಟತೆ. ಪ್ರಾಚಾರ್ಯ HSK ಅವರ ತಿಂಗಳೂರಿನ ತೇರು ಕವನ ಸಂಕಲನದ ಕವಿತೆ, ಇದರ ಶೀರ್ಷಿಕೆ ಕಣ್ಣು ಮುಚ್ಚಾಲೆ. ಬಾನಿನಂಗಳದಲ್ಲಿ ಚೆಲ್ಲಾಟ ಮೇಲಾಟ, ರುಂಡ ಮುಂಡ ಜೋಡಿ ಸೂರ್ಯ ಚಂದ್ರರ ಕಾಡಿ ಓಡಿ ಹಿಡಿಯುವ ಕೋಡಿ ಆಗಸದ ಮೂಡಿ. ನಿಶೆಯ ಬೋಗೋಣಿಯಲ್ಲಿ ಕೈಗೆ ಸಿಲುಕದ ಓಡಿ ಮೋಡದಲ್ಲಿ ಮರೆಯಾದ ಚಂದ್ರನ ಸೋಕಿ ತಾಕಿ ನುಂಗಿಬಿಡುವಾಸೆ. ಒಮ್ಮೆ ರಾಹುವಿಗೆ ಇನ್ನೊಮ್ಮೆ ಕೇತುವಿಗೆ ನೆರಳು ಬೆಳಕಿನ ಲಾಳಿಯಲ್ಲಿ ಸಿಲುಕಿದ ಚಂದ್ರ ಮ್ಲಾನ ದುಮ್ಮನ. ಸೂರ್ಯನನ್ನು ಬಿಡದ ರಾಹುಕೇತು ದ್ವೇಷ, ನೆಳಲ ರಾಕ್ಷಸ. ತೆರೆದ ಬಾಯಿ ಪಿಪಾಯಿ ಕಪ್ಪನೆ ಬಾಲ ಬೀಸಿ, ಓಮದು ದಗಲಕ್ಕೂ ಹಾಡ ಹಗಲೇ ನೇದ ಇರುಳ ಕತ್ತಲ ಜಾಲ. ಕ್ಷಣದಲ್ಲೇ ಎಲ್ಲೆಲ್ಲೋ ಬಟಾಬಯಲಂಧಕಾರ, ಎಲ್ಲ ಮಸಿ ಚಿತ್ತಾರ. ಮನೆ ಮಹಲು, ಗಿಡ ಗಂಟೆ, ಕೋಟೆ ಕೊತ್ತಳ, ಗೋಪುರ, ಹಕ್ಕಿಗಳ ತಬ್ಬಿಬ್ಬು, ಮಂಪರ. ಗೂಡು ಸೇರುವುದಕ್ಕೆ ಆತುರ. ಅಂಧಕಾರ ತನ್ನ ನೀಳ್ಗಳ ತೋಳ್ಗಳ ತಾಚಿ, ಸುತ್ತ ಕತ್ತಲೆಯ ಮಂಕು ಬೂದಿಯ ಚಲ್ಲಿ ಗೋಡಿಡುವ ಹುನಾರ. ಸೈಂಧವನ ಕೊಲ್ಲಿಸಲು ಕೃಷ್ಣತಂತ್ರ, ಅಥವಾ ತನ್ನ ಹಿಡಿಯಲು ಬಂದ ಹನುಮನ ಕಪಾಳಕ್ಕೆ ಸೂರ್ಯ ಬಿಗಿದದ್ದಕ್ಕೆ ವಾನರ ಪ್ರತೀಕಾರ. ಬದಲಾದ ಚಿತ್ರ, ಕಪ್ಪು ಕರದೆಯ ಮೇಲೆ ಬೆಳಕುಗಳ ಬೊಟ್ಟು, ನಿರಾಶೆಯ ನಡುವೆಯೇ ಆಸೆಯ ಹನಿ. ಮೆಲ್ಲ ಮೆಲ್ಲನೆ ಕರಗಿ ಹೋಗುತ್ತಿದೆ ಮಬ್ಬು, ಕಪ್ಪು ತಟ್ಟೆಯ ಸುತ್ತ ಹೊನ್ನಿನ ಬಳೆ, ಬಂಗಾರದು ವಜ್ರ ದುಂಗುರಕ್ಕೆ ವಜ್ರ ಹರಳು. ಮತ್ತೆ ಹಬ್ಬಿದ ಬಿಸಿಲು, ಬೀಸುತ್ತಿದೆ ಸುಳಿಗಾಳಿ, ಬಂತು ಜೀವ, ಅರಳಿದ ಅಲರುಗಳೆಲ್ಲ ಥಟ್ಟನಂತರ್ಧಾನ. ಹಗಲು ಮೂಡಿರುವಾಗ ಕನಗಿನೆದೆ ಕೆಲಸ. ನಮಸ್ಕಾರ. ನಮಸ್ಕಾರ, ನಾನು ಡಾಬಿ ಪ್ರಾಣೇಶ್ರಾವ್. ಈಗ ನಾನು ಓದುತ್ತಿರುವ ಕವನದ ಶೀರ್ಷಿಕೆ ಅನುಪಮದ ಅನುಭವ. ಅಪರಿಚಿತ ಲೋಕಕ್ಕೆ ನೇರ ಇದಿರು, ಎದೆಗೂಡಿನ ಅದಿರು. ದುತ್ತೆಂದು ನಿಟ್ಟಿಸುತ್ತ ನಿಂತಿದೆ ಕಣ್ಮುಂದೆ ಉತ್ತುಂಗ ಗಿರಿಮಾಲೆ. ಖೇಸರಿಯ ಎದೆ ಮೊಳ್ಳೆ, ನಕ್ಷೆ ಭೂಪಟ ಚಿತ್ರ ಮಾರ್ಗದರ್ಶಿಯ ಸೂತ್ರ ಎಲ್ಲ ವ್ಯರ್ಥ. ಇದುವರೆಗೆ ನಮ್ಮ ಹೊಣೆ, ಇನ್ನು ನೀನಾಯಿತು ನಿನ್ನ ಪಾಡಾಯಿತು. ಪಾಡು ಹಾಡಿನ ಜಾಡು ಹಿಡಿದು ಸಾಗುವ ಯತ್ನ, ರಸ್ತೆ ದುಬ್ಬದ ಕುಣಿತ ತೈಥಕ ದಿನ. ಸಾವಧಾನ, ಏರಿಳಿದು ಗುಂಡಿಯೊತ್ತಿದರಾಯಿತು ಕೆಲಸ. ತೆರೆಯುವುದು ಹೊಸದು ಜಗ, ಮುಂದುವರಿಯುವ ಮುನ್ನ ಒಮ್ಮೆ ಇಣುಕುವ ಯತ್ನ. ಒಳಗೆ ಹಬ್ಬಿಗೆ ತನ್ನ ಮಂದ ಬೆಳಕು, ಕೆನೆಗಟ್ಟಿದ ಸವಿಹಾರು ಸುಖೋಷ್ಣ ಹಿತೋಷ್ಣ. ಕುಡಿಯಲೇಬೇಕೇನು ಸಾಕ್ರಟೀಸ್ ಬಟ್ಟಲ ವಿಷ ಘಟಘಟನೆ ಕುಡಿದಂತೆ. ಛೇ ಹುಚ್ಚು ಮನಸ್ಸು, ಕುಡಿದು ಬಿಡು ಮತ್ತೆ ನೀನಿತ್ತ ಬರಲಾರೆ. ಕುಮರ ಕೈಲಮನ ಉಪದೇಶ, ಹಠಾತ್ತನೆ ವಿದ್ಯುತ್ತಿನ ಲವಾ ಪ್ರವಾಹ. ಚುಂಬಕದ ಬರಸೆಳೆತ, ಹರಿವ ಹೊಳೆ, ಗಿರಗಿರನೆ ತಿರುಗುತ್ತಿದೆ ಹಿರಿ ಸುಳಿ. ಉಂಗುರದ ಉಂಗರದೊಳಗೆ ಇಳಿದ ಜೀವ, ಜಾರುತ್ತಿದೆ ಆಳಕ್ಕೆ ಪಾತಾಳ ಗರ್ಭಕ್ಕೆ ಆನಂದ ಲೋಕಕ್ಕೆ. ಬಿಗಿದ ನರಗಳ ಸೊಡಿಲ, ಪದರು ಪದರುಗಳೆಲ್ಲ ಕರಗಿ ಲೀಲಾಜಾಲ. ಜಗವಲ್ಲ ನಾದಮಯ, ಆಗಿಲ್ಲ ಹೋಗಿಲ್ಲ, ಮೇಗಿಲ್ಲ ತಳಗಿಲ್ಲ, ತಾಗಿಲ್ಲ ತಪ್ಪು ತಡೆಗಿಲ್ಲ, ಇಲ್ಲವೆಂಬುದು ಇಲ್ಲ. ಅನುಪಮದ ಅನುಭವ. ಈ ಕವನವನ್ನು ನೀವು ಒದಗಿಸಿದರು ಗೆಳೆಯ ಶ್ರೀ KN ಮಹಾಬಲ ಅವರಿಗೂ ಕೇಳಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ನಾನು ನಾಗರತ್ನ ಚಂದ್ರಶೇಖರ್, ಪ್ರಾಚಾರ್ಯ HSK ಕಾವ್ಯಾನುಸಂಧಾನ ಅಭಿಯಾನದಡಿ ಈ ದಿನ ನಾನು ಅವರ
ದವನದ ಕೊನೆ ಕವನ ಸಂಕಲನದಿಂದ ಅನಿಸಿದ್ದು ಬರೆದು ಬಿಡಬೇಕು ಕವನವನ್ನು ವಾಚಿಸಲು ಆಯ್ಕೆ ಮಾಡಿಕೊಂಡಿರುವೆ. ಬರೆಯಬೇಕೆಂಬ ತುಡಿತ, ಭಾವನೆಗಳ ಮೊರೆತ, ಜೊತೆಗೆ ಭಾಷೆಯ ಮೇಲಿನ ಹಿಡಿತ ಎಲ್ಲವೂ ಜೊತೆಯಾದಾಗ ಅನಿಸಿದ್ದು ಬರೆದು ಬಿಡಲು ಹೆಚ್ಚು ಸಮಯ ಹಿಡಿಸದು. ಮಸ್ತಕದಿಂದ ಪುಸ್ತಕದೊಳಗೆ ಬರಲು ಸಮಯಾವಕಾಶ ಸಿಗದಿದ್ದಾಗ ಅನಿಸಿದರೂ ಬರೆಯಲಾಗದ ಅಸಹಾಯಕತೆ ಕೆಲವರದು. ಆದರೆ ಬರೆಯುವ ಹಕ್ಕನ್ನಂತೂ ಯಾರೂ ಹತ್ತಿಕ್ಕಲಾಗದು, ಕಿತ್ತುಕೊಳ್ಳಲಾಗದು. ಮನಸ್ಸು ಹಿಗ್ಗಿದಾಗಲೂ ಕುಗ್ಗಿದಾಗಲೂ ದಾಂಗುಡಿ ಇಡುವ ಭಾವನೆಗಳ ಮಹಾಪೂರವನ್ನು ಸೆರೆಹಿಡಿಯಲು ಲೇಖನಿಗಿಂತ ಬೇರೆ ಕ್ಯಾಮರಾ ಬೇಕೇ? ಅವು ಅಕ್ಷರಗಳಾಗಿ ಹೊರಬಂದಾಗಲೇ ಹೃದಯ ಹಗುರ. ಕವಿ ಪ್ರಸ್ತುತ ಕವನದಲ್ಲಿ ಹಗಲು ರಾತ್ರಿಗಳ ದೈನಂದಿನ ಚಟುವಟಿಕೆಗಳ ವೀಕ್ಷಕರಾಗಿ ತಮಗೆ ಅನಿಸಿದ್ದನ್ನೆಲ್ಲ ಬರೆದದ್ದು. ಹೀಗೆ ಕವನದ ಮೊದಲನೇ ಪ್ರಕೃತಿಯ ಸೊಬಗನ್ನು ಸವಿದ ಮನಸ್ಸು ಹಿಗ್ಗಿದಂತೆ ಕವನದ ಉಳಿದ ಭಾಗದಲ್ಲಿ ನೋವಿನಿಂದ ಹಿಂಡಿದ ಎದೆಯಾಳದ ನೆನಪುಗಳದೇ ಚಿತ್ರ. ಅದು ಹೀಗೆ ಸಾಗುತ್ತದೆ. ಮುಂಜಾನೆ ನಿಬ್ಬೆರಗು ಸಂಜೆ ಕಣ್ಣಿನ ಮೆರಗು, ಮುಂಜಾನೆ ನಿಬ್ಬೆರಗು ಸಂಜೆ ಕಣ್ಣಿನ ಮೆರಗು, ಬೆಳಕು ಹಗಲಿನ ಮೊಗ್ಗು ಕನಸು, ಇಳಿ ಹೊತ್ತು ತನಿವಣ್ಣು ನನಸು, ನೀಲಿಯಾಗಸ ದೂರ ನೀಳ ಪರ್ವತ ಮಾಲೆ, ಹೊಂಬಿಸಿಲಿನಡಿಯಲಿ ಬೆಣ್ಣೆ ಕರಗುವ ರೀತಿ ಚಂಚಲಿಸುತ್ತಿದೆ ಚೆಲುವು ಹಕ್ಕಿಯುಲುವು, ಚಂಚಲಿಸುತ್ತಿದೆ ಚೆಲುವು ಹಕ್ಕಿಯುಲುವು, ಬಣ್ಣ ಬಣ್ಣದ ಚಿಟ್ಟೆ ಬಂಗಾರ ಎದೆ ಹಿಗ್ಗು, ಇದೇ ಸಮಯ ಅನಿಸಿದ್ದು ಬರೆದು ಬಿಡಲಿಕ್ಕೆ, ಇದೇ ಸಮಯ ಅನಿಸಿದ್ದು ಬರೆದು ಬಿಡಲಿಕ್ಕೆ. ಮನಸ್ಸಿನಾಳದೊಳೆಲ್ಲೋ ಹುದುಗಿದೆ ದುಗುಡದ ಪೂರ, ಮೈಯೆಲ್ಲ ಚುಮು ಚುಮು, ಮೈಯೆಲ್ಲ ಚುಮು ಚುಮು, ಹಳೆ ನೆನಪು ತೆರೆದುಕೊಂಡಿದೆ ಹಿಂದೆ ತೋಪುಕಾನೆ. ನಾಡ ಗಡಿ ನೆಲದ ಎದೆ ಕಿಕ್ಕಿರಿದ ಬೀದಿ, ಮುರುಕು ಜೋಪುಡಿ, ರೈಲು ಸೇತುವೆಯ ತಳಭಾಗ, ದೈತ್ಯಗಾತದ ಖಾಲಿ ಕಾಂಕ್ರೀಟು ಕೊಳವೆ, ಮುಳುಗುತ್ತಿದೆ ಎಲ್ಲೆಲ್ಲೂ ಹಾಳು ಬದುಕು, ಮುಳುಗುತ್ತಿದೆ ಎಲ್ಲೆಲ್ಲೂ ಹಾಳು ಬದುಕು. ಅಳಲನ್ನೆ ಹಾಸಿ ಜೀವಕ್ಕೆ ಜೀವ ಹೇಸಿ, ಜೀವ ಜೀವವ ಬಯಸಿ, ಬೇಯಿಸಿ ಸೋಸಿ ಸಾಯಿಸಿ, ಬೆಳಕು ಚೆಲ್ಲಾಪಿಲ್ಲಿ, ಕಿರಿಚಾಟ ಕೆನ್ನೀರ ಸಿಂಪಡಣೆ, ನರಳುವ ಧ್ವನಿ. ಏನಂದಿರಿ? ಅನಿಸಿದ್ದು ಬರೆದು ಬಿಡಬೇಕೆಂದೆ. ಏನಂದಿರಿ? ಅನಿಸಿದ್ದು ಬರೆದು ಬಿಡಬೇಕೆಂದೆ. ಹೌದಲ್ಲ, ಬರೆದು ಬಿಡಬೇಕಿನ್ನು ಎದೆಯ ಮಸಿ ಹಿಂಡಿ, ಬರೆದು ಬಿಡಬೇಕಿನ್ನು ಎದೆಯ ಮಸಿ ಹಿಂಡಿ. ನಮಸ್ಕಾರ. ನಮಸ್ಕಾರ. ನನ್ನ ಹೆಸರು ಪದ್ಮಾ ಕಲ್ಮಾಡಿ. ಪ್ರಾಚಾರ್ಯ HSK ಕಾವ್ಯಾನುಸಂಧಾನ ಅಭಿಯಾನದಲ್ಲಿ ನಾನು ಆರಿಸಿಕೊಂಡಿರುವ ಕವಿತೆಯ ಹೆಸರು ಇನ್ನಾರು. ಪೂಜ್ಯ HSK ಎನ್ನುವ ಮಹಾನ್ ಚೇತನಕ್ಕೆ ನಮಿಸುತ್ತಾ ನನ್ನ ಅನಿಸಿಕೆಗಳನ್ನು ಹೇಳಿಕೊಳ್ಳುತ್ತಿರುವೆ. ತನ್ನ ಬಾಳ ಸಂಗಾತಿಯನ್ನು ಕಳೆದುಕೊಂಡು ಕಂಗಾಲಾದ ಶೋಕತಪ್ತ ಸನ್ನಿವೇಶ ಇಲ್ಲಿನ ವಸ್ತು. ಸಾವು ಯಾರ ಕೈಯಲ್ಲೂ ಇಲ್ಲ. ಮನುಷ್ಯ ಪ್ರಯತ್ನಕ್ಕೆ ಇತಿಮಿತಿ ಇದೆ. ತನ್ನ ಹೋರಾಟದ ಬದುಕಿನಲ್ಲಿ ಉಸಿರಿರುವವರೆಗೂ ಜೊತೆಯಾಗಿದ್ದವಳಿಗೆ ಅನಾಯಾಸ ಮರಣವಂತೆ, ನಿಜಕ್ಕೂ ಪುಣ್ಯವಂತೆ. ಸತ್ತು ಹೋಗುವುದೆಂದರೇನು? ಒಳಗೆ ಇತ್ತೊಂದು ಸತ್ತು, ಅದು ಹೋಯಿತು ಮಿತ್ತು. ಸತ್ತಿದ್ದರೆ ಸತ್ವ, ಸತ್ತಿರದಿದ್ದರೆ ನಿಸ್ಸತ್ವ ಎನ್ನು ಮರುಗುವ ಮನಸ್ಸು. ಆರಿಯೇ ಹೋಯಿತು ಕೆಂಡ ಎನ್ನುವ ಸಾಲು ಮನಮುಟ್ಟುವ ಸಾಲುಗಳು. ಅಗ್ನಿಸ್ವರೂಪಿಣಿ ಸ್ತ್ರೀ ಶಕ್ತಿಯ ಸಂಕೇತ, ಚೈತನ್ಯದಾಯಿನಿ. ಅಗ್ನಿಕುಂಡದೆದುರು ಅಗ್ನಿಸಾಕ್ಷಿಯಾಗಿ ತನ್ನ ಕೈ ಹಿಡಿದು ತನ್ನ ಮನೆಯ ಬೆಳಗಿದ ಸಂಗಾತಿ ಅನ್ನಪೂರ್ಣೆ ಬೆಂಕಿಯಲ್ಲಿ ನಂದಿ ಹೋದಳು. ಈಗ ತನ್ನೊಳಗಿನ ಶಕ್ತಿ ಕುಂದಿತಲ್ಲ ಎಂದು ರೋಧಿಸುವ ಮನಸ್ಸು. ತನ್ನೆದೆಯ ಬೆಚ್ಚನೆಯ ಗೂಡಿನಲ್ಲಿ ಬಚ್ಚಿಟ್ಟುಕೊಂಡಿದ್ದ ಒಡನಾಡಿಯ ಪ್ರಾಣಪಕ್ಷಿ ಹಾರಿ ಹೋಗಿದ್ದು ಪತ್ರಿಕೆಯಲ್ಲಿ ಸುದ್ದಿಯಾಗುತ್ತಿರುವ ತಳಮಳ ಗಲಿಬಿಲಿ. ಜೀವನ ನಶ್ವರ ಎನ್ನುವ ಬಿಟ್ಟಿ ಉಪದೇಶಗಳು ಸುತ್ತಲಿನವರಿಂದ. ನನಗೆ ನೀನು ನಿನಗೆ ನಾನು ಎಂದು ಬಾಳೆ ಬದುಕುತ್ತಿದ್ದ ಸಂಗಾತಿ ಇಂಬು ತೆರೆದು ದೂರವಾದಳು. ನಂಬಿದವರಿಗೆ ಇಂಬು ಕೊಡಬೇಕಾದವರೇ ಕೈ ಚೆಲ್ಲಿದಾಗ ಇಂಬು ಕೊಡುವವರು ಇನ್ನಾರು ಎಂಬ ಪ್ರಶ್ನೆ ಅಲ್ಲಿ ಕಾಡುತ್ತಿರುತ್ತದೆ.
ಈಗ ಕಾವ್ಯವಾಚನ ಇನ್ನಾರು. ವೆರಿ ಸಾರಿ, ನಮ್ಮ ಕೈಲಾದದ್ದೆಲ್ಲ ಮಾಡಿದೆವು, ಕೈ ತೊಳೆದುಕೊಳ್ಳುತ್ತಾ ಹೇಳಿದರು ಡಾಕ್ಟರು. ವೆರಿ ಸಾರಿ, ನಮ್ಮ ಕೈಲಾದದ್ದೆಲ್ಲ ಮಾಡಿದೆವು, ಕೈ ತೊಳೆದುಕೊಳ್ಳುತ್ತಾ ಹೇಳಿದರು ಡಾಕ್ಟರು. ಅನಾಯಾಸ ಮರಣವಂತೆ, ನಿಜಕ್ಕೂ ಪುಣ್ಯವಂತೆ, ಕುಂಕುಮ ಭಾಗ್ಯಕ್ಕೆ ಎಣೆಯುಂಟೆ. ಅನಾಯಾಸ ಮರಣವಂತೆ, ನಿಜಕ್ಕೂ ಪುಣ್ಯವಂತೆ, ಕುಂಕುಮ ಭಾಗ್ಯಕ್ಕೆ ಎಣೆಯುಂಟೆ. ಶೋಕಿಸಬೇಡಿ ಸುಮ್ಮನಿರಿ, ನೆರೆಮನೆ ವೃದ್ಧರ ಗೊಗ್ಗರು ಗಂಟಲ ಉದ್ಗಾರ. ಶೋಕಿಸಬೇಡಿ ಸುಮ್ಮನಿರಿ, ನೆರೆಮನೆ ವೃದ್ಧರ ಗೊಗ್ಗರು ಗಂಟಲ ಉದ್ಗಾರ. ಜಾತನಿಗೆ ಮರಣಧ್ರುವ ಮಿಂಚಿ ಹೋದ್ದಕ್ಕೆ ಚಿಂತಿಸಿ ಫಲವಿಲ್ಲ. ಜಾತನಿಗೆ ಮರಣಧ್ರುವ ಮಿಂಚಿ ಹೋದ್ದಕ್ಕೆ ಚಿಂತಿಸಿ ಫಲವಿಲ್ಲ. ಯೋಚಿಸಬೇಕಿನ್ನು ಮುಂದಿನ ವಿಚಾರ ಬಾರ್ಹಸ್ಪತ್ಯ ಸೂತ್ರ. ಯೋಚಿಸಬೇಕಿನ್ನು ಮುಂದಿನ ವಿಚಾರ ಬಾರ್ಹಸ್ಪತ್ಯ ಸೂತ್ರ. ಸತ್ತು ಹೋಗುವುದೆಂದರೇನು ಗೊತ್ತೇ, ಒಳಗೆ ಇತ್ತೊಂದು ಸತ್ತು ಅದು ಹೋಯಿತು ಮಿತ್ತು. ಸತ್ತು ಹೋಗುವುದೆಂದರೇನು ಗೊತ್ತೇ, ಒಳಗೆ ಇತ್ತೊಂದು ಸತ್ತು ಅದು ಹೋಯಿತು ಮಿತ್ತು. ಸತ್ತಿದ್ದರೆ ಸತ್ವ, ಸತ್ತಿರದಿದ್ದರೆ ನಿಸ್ಸತ್ವ. ವಿರೋಧಾಭಾಸವೇನಲ್ಲ ವೇದಾಂತಿಯ ಜಿಜ್ಞಾಸೆ. ಸತ್ತಿದ್ದರೆ ಸತ್ವ, ಸತ್ತಿರದಿದ್ದರೆ ನಿಸ್ಸತ್ವ. ವಿರೋಧಾಭಾಸವೇನಲ್ಲ ವೇದಾಂತಿಯ ಜಿಜ್ಞಾಸೆ. ಪತ್ರಿಕೆಗೆ ಕೊಡಬೇಕು ಚಿತ್ರವಿದ್ದರೆ ಚೆನ್ನು, ಇಲ್ಲೇ ನಿಲ್ಲಿ ಒಂದೇ ಕ್ಷಣ ಒಲ್ಲೆ ಎನ್ನಬೇಡಿ. ಪತ್ರಿಕೆಗೆ ಕೊಡಬೇಕು ಚಿತ್ರವಿದ್ದರೆ ಚೆನ್ನು, ಇಲ್ಲೇ ನಿಲ್ಲಿ ಒಂದೇ ಕ್ಷಣ ಒಲ್ಲೆ ಎನ್ನಬೇಡಿ. ಚಡಪಡಿಸುವ ಪತ್ರಮಿತ್ರರ ಅನುಕಂಪದ ಅನುನಯ. ಬಂಧು ಬಳಗ ಎಲ್ಲ ಬಂದರು, ಎರಡೂ ಕೈ ಹಿಡಿದರು ಎಂದರು ಜೀವನ ನಶ್ವರ. ಬಂಧು ಬಳಗ ಎಲ್ಲ ಬಂದರು, ಎರಡೂ ಕೈ ಹಿಡಿದರು ಎಂದರು ಜೀವನ ನಶ್ವರ. ಆದದ್ದಾಯಿತು ಹೆದರದೆ ಎದುರಿಸಿ ನಾವಿದ್ದೇವೆ. ಆದದ್ದಾಯಿತು ಹೆದರದೆ ಎದುರಿಸಿ ನಾವಿದ್ದೇವೆ. ತಜ್ಞವೃಂದವೇ ಎದುರಿಗಿದ್ದರು, ಆರಿಯೇ ಹೋಯಿತು ಕೆಂಡ. ತಜ್ಞವೃಂದವೇ ಎದುರಿಗಿದ್ದರು, ಆರಿಯೇ ಹೋಯಿತು ಕೆಂಡ. ನಂಬಿದ ಸಂಗಾತಿಗೆ ನೀನೇ ಇಂಬಾಗಿದ್ದೆ ಇನ್ನಾರು. ನಂಬಿದ ಸಂಗತಿಗೆ ನೀನೇ ಇಂಬಾಗಿದ್ದೆ ಇನ್ನಾರು. ನಮಸ್ಕಾರ. ಡಾಕ್ಟರ್ ಆಶಾ, ಪ್ರಾಚಾರ್ಯ, HSK ಕಾವ್ಯಾನುಸಂಧಾನ ಅಭಿಯಾನಕ್ಕಾಗಿ ಅವರ ಜೀವರೇಖೆ ಕವನ ಸಂಕಲನದಿಂದ ಜೋಗಿ ಅನ್ನುವ ಕವನವನ್ನು ಕವನ ವಾಚನಕ್ಕಾಗಿ ಆಯ್ಕೆ ಮಾಡಿಕೊಂಡಿರುವೆ. ಸಾಧನೆಯ ಪಥದಲ್ಲಿರುವ ಕವಿಯ ಮನೋಸ್ಥಿತಿಯನ್ನು ವರ್ಣಿಸುವ ಕವಿತೆಯಾಗಿದೆ. ಪ್ರಾಪಂಚಿಕ ನೋವು, ದುಃಖ, ಚಿಂತೆ, ಮಾಯೆಯಿಂದ ತೊಳಲಾಡುತ್ತಿರುವಾಗ ಜೋಗಿಯಂತೆ ನಾಗರಿಕ ಪ್ರಪಂಚದಿಂದ ದೂರ ದೂರ ಸಾಗಿ ಯೋಗಸಿದ್ಧಿಯನ್ನು ಸಾಧಿಸಬೇಕೆನ್ನುವುದು ಕವಿಯ ಸುಪ್ತ ಮನಸ್ಸಿನ ಬಯಕೆಯಂತೆ ಈ ಕವಿತೆ ಅರ್ಥೈಸುತ್ತದೆ. ಈಗ ಕವನ ವಾಚನ. ಜೋಗಿ. ಟಿಮ್ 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 ಮೈಯೆಲ್ಲ ಜುಮ್ ಜುಮ್, ತಂತಿ ಮೀಟುತ್ತ ಬಂದ ಕತ್ತಲಾಳದೊಳಿಂದ ಜೋಗಿ ಬೈರಾಗಿ ನಾದಯೋಗಿ. ಹೊಳೆಗಣ್ಣು ನಿಡುಮೂಗು, ಹಣೆಯ ಮೇಲಡ್ಡಡ್ಡ ಮೂರೆಳೆಗಂಧ, ನಟ್ಟ ನಡುವೆ ಹಚ್ಚಿಕೊಂಡ ಬಟ್ಟ ಕುಂಕುಮ. ಕಪ್ಪು ಮೊಗ ಕರಿಕಲ್ಲ ಕಡೆದ ಮೂರ್ತಿ, ಮಳೆ ಬಿಸಿಲು ಚಳಿಗಾಳಿ ಪಕ್ಕಾಗಿ ಸೊಕ್ಕಾಗಿ ಸೊರಗಿದ ಸೋರೆ ಮೋರೆ. ದಿಟ್ಟಗೆರೆ ಜಟಾಜೂಟ, ತಿದ್ದಿ ತೀಡಿದ ಮೀಸ ಠೇಂಕಾರ. ರಾಮನ ಬಿಲ್ಲು ಪಳಪಳ ಹಲ್ಲು, ನಕ್ಕಾಗ ಕೊಕ್ಕರೆ ರೆಕ್ಕೆ ಬಿಚ್ಚಿದ ಬೆಳ್ಳಿ ಕುದುರೆ. ಉಚ್ಚೆ ಶ್ರವಸ್ಸು ಒಗೋ ನುಡಿ, ಹಾಡುತ್ತಾ ಕುಣಿಯುತ್ತಾ ತಾಳ ಕುಟ್ಟುತ್ತಾ ಕಾಲ್ಗೆಜ್ಜೆ ಜಳಿರೆನಿಸಿ ತಂತಿ ಮೀಟುತ್ತಾ ಎದೆಯನ್ನೇ ಮಿಡಿಸುತ್ತಾ ದನಿಯೇರಿಸಿ ಹಾಡುತ್ತಾ ಬರುತ್ತಿದ್ದಾನೆ ಜೋಗಿ ಬೈರಾಗಿ ನಾದಯೋಗಿ. ಅವನ ಜೋಳಿಗೆ ತುಂಬ ಕನಸುಗಳ ರಾಶಿ, ಕನಸನ್ನೇ ನೇಯುತ್ತಾ ಕನಸನ್ನೇ ಹಾಡುತ್ತಾ ತಾನೂ ಕುಣಿಯುತ್ತಾ ಕುಣಿಸುತ್ತಿದ್ದಾನೆ ಎಲ್ಲರನ್ನು. ಜಗವೇ ಪ್ರಸನ್ನ, ಜೊನ್ನ ಮಳೆ ಕ್ಷೀರಪಥ, ಹರ್ಷ ಹಿರಿಹಿರಿ ಹಿಗ್ಗಿ ಹೊನಲಾಗಿ ಬೋರ್ಗರೆದು ಹಾದಿಗಡ್ಡಡ್ಡ ಹಾಲಿನ ಹಳ್ಳ. ಆಚೀಚೆ ಕಲ್ಲು ಸಕ್ಕರೆ ದಡ, ಅದರಾಚೆಗೆ ಸ್ವರ್ಗ ದಾಟುವುದಸಾಧ್ಯ ಇಲ್ಲ. ಸೇತುವೆ, ದೋಣಿ, ಹರಿಗೋಲು, ಪಾಮರ ಚಿಂತೆ ಬಿಡಿ. ಜೋಳಿಗೆ ತುಂಬೆಲ್ಲ ಅಡಕಿರುವ ನವಿಲುಗರಿ, ಕನಸುಗಳ ರಾಶಿ, ಅದರಲ್ಲಿ ಒಂದೆಸಳು ಸಾಕು ಬಿಡಿ. ದೊರಕಿತಗೋ ಉಪಾಯ, ಮುಗಿಲ ಕನ್ನೆಯ ಕನ್ನೆಸರ, ಮಳೆಬಿಲ್ಲು ಅದನ್ನೇ ತಂದರೆ ಆಯಿತು. ಅದರೆರಡು ತುದಿಯನ್ನು ಆಚೀಚೆ ದಡಗಳಿಗೆ ನೆಟ್ಟರಾಯಿತು. ಸಿದ್ಧ ಸೇತುವೆ, ಮಳೆಬಿಲ್ಲಿನ ಕಮಾನು. ಹಿಗ್ಗಿ ನಡೆಯಿರಿ ಮುಂದೆ, ಸ್ವರ್ಗ ಸಿಕ್ಕಿತು ಅಗೋ ಚಿಂತೆ ಇನ್ನೇನು. ಇದು ಬರೀ ಕನಸಲ್ಲ, ತುಂಬದಿರುವುದು ಸಲ್ಲ ಜೋಗಿಯನ್ನ. ಸಪ್ತ ಸಾಗರದಾಚೆ ಸುಪ್ತ ಸಾಗರ ಮಧ್ಯೆ, ಎಳೆಯ ನಾಗರ ಜಡೆಯ ಹೆಡೆಗೆ
ಮುಡಿಸಿದ ಹೂವ ಕಿತ್ತು ತಂದಿದ್ದಾನೆ, ತಲೆಗೆ ಸಿಗಿಸಿದ್ದಾನೆ. ಟಿಮ್ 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 ಮೀಟುತ್ತಾ ಚಿಂದಾಳ ಕುಟ್ಟುತ್ತಾ ಕಾಲ್ಗೆಜ್ಜೆ ಜಳಿರೆನಿಸಿ ಕುಣಿಯುತ್ತಿದ್ದಾನೆ ಜೋಗಿ ಬೈರಾಗಿ. ನೆಲದಿಂದ ಮುಗಿಲೆತ್ತರ ಬೆಳೆದು ಬೆಡಗೆರಚುತ್ತಾ ಕನಸ ಕಾಣುತ್ತಾ ಕಾಣಿಸುತ್ತಾ ಕುಣಿಯುತ್ತಾ ಕುಣಿಸುತ್ತಾ ಕನಸನ್ನೇ ನೇಯುತ್ತಾ ಮೋಡಿ ಬೀಸುತ್ತಾ ಆನಂದ ಸುರಿಸುತ್ತಾ ಸುತ್ತಮುತ್ತನೆಲ್ಲ ವಿವಶಗೊಳಿಸುತ್ತಾ ಕುಣಿಯುತ್ತಿದ್ದಾನೆ ಜೋಗಿ ನಾದಯೋಗಿ. ಧನ್ಯವಾದಗಳು.